ಸ್ನೇಹಿತರೆ, ವೆಲ್ಕಮ್ ಟು ಅವರ್ ಯೂಟ್ಯೂಬ್ ಚಾನಲ್. ಇದೀಗ ತಾನೇ ಒಂದು ಹೊಸ ಪ್ರೊಫೈಲ್ ಬಂದಿರೋದು. ಪ್ರೊಫೈಲ್ ಮಾತ್ರ ತುಂಬಾ ಚೆನ್ನಾಗಿದೆ, ಹಾಗಾಗಿ ವಿಡಿಯೋ ಪೂರ್ತಿಯಾಗಿ ನೋಡಿ. ಹೆಸರು ನಿಶಾ ಕೊಠಾರಿ ಅಂತ ಹೇಳ್ಬಿಟ್ಟು ಇವರೊಂದು ಪ್ರೊಫೈಲ್ ಆಗಿದೆ ಇದು. ಹಾಗೆ ಇವರೊಂದು ವಯಸ್ಸು ನೋಡೋದು ಆದರೂ 30 ಮತ್ತು 35ರ ಮಧ್ಯೆ ಇದೇನೆ ನೋಡಿ ಅಂತ ಭಾಳ ಸ್ಪಷ್ಟವಾಗಿ ಹೇಳಿಕೊಂಡಿರೋದು. ಹಾಗೆ ಇವರೊಂದು ಎದೆ ಭಾಗ ನೋಡಿದರೆ ನಿಮ್ಮ ಮೈಯಲ್ಲಿ ಕರೆಂಟ್ ಪಾಸ್ ಆಗುತ್ತದೆ ನೋಡಿ, ಹಾಗಿದಾಗ ಒಮ್ಮೆ ಬಂದು ನೋಡಿ, ಕರೆಂಟ್ ಪಾಸ್ ಆಗುತ್ತದೆ ಇಲ್ಲ ಅಂತ ತಿಳಿಸಿ ಅಂತ ಹೇಳಿಕೊಂಡಿರೋದು. ಇನ್ನು ಗಂಡನ ವಿಚಾರಕ್ಕೆ ಬಂದರೆ ಮೂರ್ತಿ ಇದ್ದಾರೆ, ಜಾಸ್ತಿ ಕಾಳಜಿ ವಹಿಸುತ್ತಾರೆ ನನ್ನ ಜೀವನದಲ್ಲಿ ನೋಡಿ ಅಂತ ಹೇಳಿಕೊಂಡಿರೋದು. ಹಾಗೆ ಇವರೊಂದು ಆಸೆ ನೋಡೋದಾದರೆ 10 ನಿಮಿಷಕ್ಕೆ ಒಮ್ಮೆ ನೀರು ಕುಡಿಯಬೇಕು, ಹಾಗೆ ಮಾಡುವರು ಬೇಕು ನನಗೆ ಅನ್ನೋದೇ ಆಸೆ ನೋಡಿ ಅಂತ ಹೇಳಿಕೊಂಡಿರೋದು. ಇದಿಷ್ಟು ಇವರಿಗೆ ಸಂಬಂಧಿಸಿದ ಒಂದು ಸಂಪೂರ್ಣವಾದ ಬಯೋಡೇಟಾವನ್ನು ನಿಮ್ಮೊಂದಿಗೆ ಶೇರ್ ಮಾಡಿಕೊಂಡಿದ್ದಾರೆ. ಜೊತೆಗೆ ಏನೂ ಗೊತ್ತಿಲ್ಲದೆ ಸುಮ್ಮನೆ ಇದ್ದೆ ನೋಡಿ ಅಂತ ಹೇಳಿಕೊಂಡಿರೋದು. ಸೊ ಅದನ್ನು ಒಂದೊಂದಾಗಿ ನೋಡೋಣ. ಯಜಮಾನ ನನ್ನ ಪ್ರೀತಿ ಮಾಡುವಾಗ ಮಳ್ಳಿ ಮಂಚಕ್ಕೆ ಎಷ್ಟು ಅಂತ ಕೇಳಿದರೆ ನಾನು 3ಕ್ಕೆ ಮತ್ತೊಂದು ಅಂತ ಹೇಳುತ್ತಿದ್ದೆ ನೋಡಿ ಗಂಡನಿಗೆ ಅಂತ ಹೇಳಿಕೊಂಡಿದ್ದಾರೆ. ಆದರೆ ಗಂಡ ಕೊಟ್ಟ ತರಬೇತಿಗೆ ಇನ್ನೂ ಜಾಸ್ತಿ ಗಂಡಸರ ಗೂಟದ ಸುಖವು ಬೇಕು ಅನಿಸಿತ್ತು ನೋಡಿ, ಹಾಗೆ ಕೊಟ್ಟ ಟ್ರೈನಿಂಗ್ ಅಂತ ಹೇಳಿಕೊಂಡಿರೋದು. ಈಗ ಒಬ್ಬನಿಗೆ ಕೊಡುವುದಕ್ಕೆ ಇಷ್ಟವಿಲ್ಲ, ಆ ಥರ ಆಗಿದೆ ನನ್ನ ಜೀವನದಲ್ಲಿ ಫಾಡು ಅಂತ ಹೇಳಿಕೊಂಡಿರೋದು. ಇದಿಷ್ಟು ಗೊತ್ತಿಲ್ಲದೆ ಸುಮ್ಮನೆ ಇದ್ದೆ ನೋಡಿ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಹೇಳಿಕೊಂಡಿರೋದು. ಅದರ ಜೊತೆಗೆ ಬಸರಿ ಮಾಡುವ ವ್ಯಕ್ತಿಗಳು ಬರಬೇಕು ನೋಡಿ ಅಂತ ಹೇಳಿಕೊಂಡಿರೋದು. ಸೊ ಅದನ್ನು ಒಂದೊಂದಾಗಿ ನೋಡೋಣ. ನೀವು ಒಬ್ಬರೇ ಬಂದು ಓಕೆ, ಇಲ್ಲ ಜೊತೆಗೆ ನಿಮ್ಮ ದೋಸ್ತುಗಳನ್ನು ಕರೆದುಕೊಂಡು ಬಂದರೂ ಅಂದರೂ ಧೈರ್ಯವಾಗಿ ಕೊಡ್ತೀನಿ ನೋಡಿ, ಯಾವುದೇ ಮುಜುಗರವಿಲ್ಲ ನನಗೆ ಅಂತ ಹೇಳಿಕೊಂಡಿದ್ದಾರೆ. ಒಟ್ಟಿನಲ್ಲಿ ನಿಮ್ಮಿಂದ ನಾನು 1 ತಿಂಗಳಿನಲ್ಲಿ ಬಸ್ರಿ ಆಗಬೇಕು ಅಂದಾಗ ನೀವು ಗೆದ್ದ ಹಾಗೆ, ಇಲ್ಲ ಅಂದರೆ ಸೋತ ಹಾಗೆ ಇರುತ್ತೀರಾ ನೋಡಿ ನನ್ನ ಜೀವನದಲ್ಲಿ ಎಂದಿಗೂ ಅಂತ ಹೇಳಿಕೊಂಡಿದ್ದಾರೆ. ಇದೆಷ್ಟು ಬಸ್ರಿ ಮಾಡುವ ವ್ಯಕ್ತಿಗಳು ಬರಬೇಕು ನೋಡಿ ಅನ್ನೋದರ ಬಗ್ಗೆ ಸಂಪೂರ್ಣವಾಗಿ ಹೇಳಿಕೊಂಡಿರೋದು. ಇವರ ಬಳಿ ಇರುವ ಕಿಯಾ EV6 ಕಾರ್ ರಿವ್ಯೂ 2024 ಅಂತ ಹೇಳಿಕೊಂಡಿರೋದು. ಸೊ ಅದನ್ನು ನೋಡೋಣ. ಫ್ಯೂಲ್ ಟೈಪ್ ನೋಡೋದಾದರೆ ಎಲೆಕ್ಟ್ರಿಕಲ್, ಡ್ರೈವ್ ಟ್ರೈನ್ ನೋಡೋದಾದರೆ RWD ಆ್ಯಂಡ್ AWD, ಎಕ್ಸಿಲೇಷನ್ ನೋಡೋದಾದರೆ 5.2 ಸೆಕೆಂಡ್ಸ್ ಅಂತ ಹೇಳಿಕೊಂಡಿರೋದು. ಟಾಪ್ ಸ್ಪೀಡ್ ನೋಡೋದಾದರೆ 192 km/h ಅಂತ ಹೇಳಿಕೊಂಡಿದ್ದಾರೆ. ದ ಪ್ರೈಸ್ ಆಫ್ ಕಿಯಾ EV6 5-seater SUV ರೇಂಜಸ್ ಫ್ರಾಮ್ ₹64.47 to 69.72 lakh. It is available in 2 warranties and a choice of 1 transmission. Automatic EV6 has an NCAP rating of 5 star and comes with 8 airbags. Kia EV6 is available in 5 colors. Users have reported a driving range of 708 km for EV6 ಅಂತ ಹೇಳಿಕೊಂಡಿದ್ದಾರೆ. ಇದಿಷ್ಟು ಇವರ ಬಳಿ ಇರುವ ಒಂದು ಕಾರಿನ ಸಂಪೂರ್ಣವಾದ ಮಾಹಿತಿ ಹೇಳಿಕೊಂಡಿರೋದು. ಇದಿಷ್ಟು ಇವರಿಗೆ ಸಂಬಂಧಿಸಿದ ಒಂದು ಸಂಪೂರ್ಣವಾದ ಮಾಹಿತಿಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ಗೆ. ಹಾಗೆ ಇವರೊಂದು ಮೊಬೈಲ್ ನಂಬರ್ ಬೇಕಂದ್ರೆ ನೀವು ಚಾನಲ್ಗೆ ಜಾಯ್ನ್ ಆಗೋ ಮುಖಾಂತರ ಇವರೊಂದು ಮೊಬೈಲ್ ನಂಬರ್ ನಿಮಗೆ ಸಿಗುತ್ತದೆ. ಸಿಕ್ಕ ನಂತರ ಕರೆ ಮಾಡಿ ನಿಮ್ಮ ಒಂದು ಮಾತ್ರ ಇವರೊಂದಿಗೆ ಹಂಚಿಕೊಂಡು ಸೆಲೆಕ್ಟ್ ಮಾಡಿಕೊಳ್ಳಬಹುದು. ಇದೇ ಥರ ನಾವು ಮಾಡೋ ವಿಡಿಯೋ ನಿಮಗೆ ತಕ್ಷಣ ಬರಬೇಕಂದ್ರೆ ನಮ್ಮ ಚಾನಲ್ ಬೆಲ್ ಐಕನ್ ಒತ್ತಿ.